ಹಲೋ ನಮಸ್ಕಾರ, ಸ್ವಾಗತ ಅರ್ಬನ್ ಕನ್ನಡತಿ ಚಾನಲ್ಗೆ. ನನ್ನ ಹೆಸರು ಕವಿತಾ. ಇವತ್ತಿನ ಟಾಪಿಕ್ ಬಿಕ್ಕಳಿಕೆ. ಶಿಶುಗಳಿಗೆ ಬಿಕ್ಕಳಿಕೆ ಬರುತ್ತಲ್ಲ, ಎಲ್ಲರಿಗೂ ಮನೇಲೆಲ್ಲ ಟೆನ್ಷನ್ ಆಗಿಬಿಡುತ್ತೆ. ನಮಗೆ ಬಂದರೆ ಏನು ಮಾಡ್ತೀವಿ, ಒಂದು ಲೋಟ ಹಬ್ಬ ಅಂದರೆ ಒಂದು ಲೋಟ ನೀರು ಕುಡಿತೀವಿ, ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅದೇ ಮಕ್ಳಿಗಾದರೆ ಆ ಮಕ್ಳು ನೋಡೋರು ನಮಗೂ ಕಷ್ಟ, ಮಗುಗೂ ಏನೋ ಸಂಕಟ ಆಗುತ್ತೆ ಖಂಡಿತವಾಗಿ, ಮತ್ತು ಶಾಕ್ ಥರ ಆಗುತ್ತೆ, ಏನು ಸಡನ್ನಾಗಿ ಹಿಂಗಾಗುತ್ತಿಲ್ಲ ಅಂತ. ಸೊ ಬಿಕ್ಕಳಿಗೆ ಯಾಕೆ ಬರುತ್ತೆ, ಏನು ಮಾಡಬೇಕು, ಭಯ ಪಡೋವಂಥ ವಿಷಯನ ಡಾಕ್ಟರ್ಗೆ ಏನಾದರೂ ತೋರಿಸ್ಬೇಕಾ ಅನ್ನೋ ಎಲ್ಲ ಡೀಟೇಲ್ಸ್ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಬನ್ನಿ ಶುರು ಮಾಡೋಣ ಈ ವಿಡಿಯೋ. ಈ ಬಿಕ್ಕಳಿಗೆ ಯಾಕೆ ಬರುತ್ತೆ ಅಂತ ಹಲವಾರು ರಿಸರ್ಚ್ ನಡೆದಿದ್ರು. ಒಂದು ಪ್ರೂವನ್ ರೀಸನ್ ಅಂತ ಇಲ್ಲ. ಸೈಂಟಿಸ್ಟ್ ಮತ್ತು ಡಾಕ್ಟರ್ಸ್ ಒಂದಷ್ಟು ಕಾರಣಗಳನ್ನ ಹೇಳ್ತಿರ್ತಾರೆ. ಅದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಮೊದಲನೇದು ಓವರ್ ಫೀಡಿಂಗ್. ಎದೆ ಹಾಲು ಅಥವಾ ಊಟ ಅತಿ ಹೆಚ್ಚಾಗಿ ತೊಗೊಂಡ್ಬಿಟ್ಟಾಗ ಬಿಕ್ಕಳಿಗೆ ಬರೋ ಚಾನ್ಸಸ್ ಇದೆ. ಮತ್ತು ಒಂದೇ ಸಮ ಬಿಡುವಿಲ್ಲದೆ ಕಟಕಟ ಅಂತ ಕುಡಿದ್ಬಿಟ್ರೆ ಹಾಲನ್ನ, ಅಥವಾ ಮಗು ಸಾಲಿಡ್ ಫುಡ್ ತೊಗೊಳ್ತಾ ಇರೋವಂಥ ಎಳೆ ಮಗು ಕೂಡ, ಅಂದರೆ 6 ತಿಂಗಳ ಮೇಲಿನ ಮಗು ಒಂದೇ ಸಮ ಸಾಲಿಡ್ ಫುಡ್ ಬಿಡು ಕೊಡ್ದಂಗೆ ತಿಂದ್ಬಿಟ್ಟಿದೆ ಅಂತಂದ್ರು ಆಗೋ ಚಾನ್ಸಸ್ ಇದೆ. ಮತ್ತು ಹಾಲು ಕುಡಿಯೋವಾಗ ಸ್ಪೆಷಲಿ ಬಾಟ್ಲ್ನಲ್ಲಿ ಹಾಲು ಕೊಡ್ತಾರಲ್ಲ ಮಗುಗೆ, ಅಂಥ ಟೈಮಲ್ಲಿ ಹಾಲು ನೀಟಾಗಿ ಬರದೇ ಇದ್ದಾಗ ಏರ್ ಇಂಟೇಕ್ ಆಗುತ್ತೆ ನೋಡಿ, ಅದರಿಂದ ಬರೋ ಚಾನ್ಸಸ್ ಇದೆ. ಅಲರ್ಜೀಸಿಂದ ಕೂಡ ಬಿಕ್ಕಳಿಕೆ ಬರ್ಬೋದು. ಮಿಲ್ಕ್ ಪ್ರೋಟೀನ್ ಅಲರ್ಜಿ ಅಂತಾರೆ, ಬ್ರೆಸ್ಟ್ ಮಿಲ್ಕ್ ಅಥವಾ ಫಾರ್ಮುಲಾ ಮಿಲ್ಕ್ ಎರಡರಿಂದ ಕೂಡ ಇದಾಗ್ಬೋದು. ಬಹಳ ರೇರ್, ಅದರಿಂದ ಕೂಡ ಆಗೋ ಚಾನ್ಸಸ್ ಇದೆ. ಮತ್ತು ಏರ್ಬೋರ್ನ್ ಇರಿಟೆಂಟ್ಸ್ ಅಂತ, ಗಾಳಿನಲ್ಲಿ ಬರೋವಂಥ ಇರಿಟೆಂಟ್, ಸ್ಪೆಷಲಿ ಏನೋ ಒಬ್ಬರು ಪರ್ಫ್ಯೂಮ್ ಹಾಕ್ಕೊಬಿಟ್ರೆ ಅದು ಮಗುಗೆ ಇಷ್ಟ ಆಗಿಲ್ಲ, ಇರಿಟೇಟ್ ಆಗ್ತಿದೆ ಅಂದರೂ ಬಿಕ್ಕಳಿಕೆ ಬರ್ಬೋದು. ಅಥವಾ ಈ ಗೊತ್ತೇ ಇದೆ ಪೊಲ್ಯೂಷನ್ ಎಷ್ಟಿದೆ ಅಂತ, ಪೊಲ್ಯೂಟೆಂಟ್ಸ್ ಫ್ಯೂಮ್ಸಿಂದ ಕೂಡ ಮಗುಗೆ ಬಿಕ್ಕಳಿಗೆ ಬರೋ ಚಾನ್ಸಸ್ ಇದೆ. ಮತ್ತು ಟೆಂಪರೇಚರ್ ಡ್ರಾಪ್ ಆಗೋದ್ರಿಂದ ಕೂಡ ಬರ್ಬೋದು. ಬೆಂಗಳೂರಲ್ಲಿ ಬದುಕೋ ಅಂಥವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಬೆಳಗ್ಗೆ ಎಷ್ಟು ಬಿಸಿ, ಸಂಜೆ ಆಗ್ತಾನೆ ತಣ್ಣಗಾಗ್ಬಿಡುತ್ತೆ. ಈ ವೇರಿಯೇಷನ್ ಇನ್ ಟೆಂಪರೇಚರ್, ಸಡನ್ ಡಿಪ್ ಇನ್ ಟೆಂಪರೇಚರಿಂದ ಮಸಲ್ ಕಾಂಟ್ರಾಕ್ಟ್ ಆಗಿ ಆವಾಗ ಕೂಡ ಬಿಕ್ಕಳಿಗೆ ಯಥೇಚ್ಛವಾಗಿ ಬರುವಂಥ ಚಾನ್ಸಸ್ ಇರುತ್ತೆ. ಒಂದು 3-4 ಸಿಂಪಲ್ ಸ್ಟೆಪ್ ಫಾಲೋ ಮಾಡಿದ್ರೆ ಮಗುಗೆ ರೆಗ್ಯುಲರಾಗಿ ಬಿಕ್ಕಳಿಗೆ ಇರಿಟೇಟ್ ಆಗ್ತಿರೋ ಮಗುಗೆ ಸ್ವಲ್ಪ ಸಮಾಧಾನ ಸಿಗುತ್ತೆ ಮತ್ತು ಸ್ವಲ್ಪ ಕಂಟ್ರೋಲ್ನಲ್ಲಿರುತ್ತೆ. ಮೊದಲನೇದು, ಮಗುಗೆ ಹಾಲು ಕುಡಿಸಿದಾಗ ನೀಟಾಗಿ ತೇಗಿಸೋದು ಹೇಗೆ, ಯಾವ್ಯಾವ ವಿಧಾನ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡೋದನ್ನು ಮರಿಬೇಡಿ. ಮತ್ತು ಫಾರ್ಮುಲಾ ಫೀಡ್ ಮಾಡುವಂಥ ಮಗುಗೆ ಬಾಟ್ಲಿನಲ್ಲಿ ಹಾಲು ಕುಡಿಸ್ತಿರಲ್ಲ, ಅಂಥ ಮಗುಗೆ ಆ ಬಾಟ್ಲ್ ನಿಪ್ಪಲ್ ಚೆಕ್ ಮಾಡಿ. ಏನಾದರೂ ನೀಟಾಗಿ ತೊಳಿದೆ, ಅಲ್ಲೇ ಕಲೆಕ್ಟ್ ಆಗ್ತಿದೆ ಹಾಲು ಅಂದರೆ ಫ್ಲೋ ಸರಿಗಿರೋದಿಲ್ಲ, ಬಹಳ ಗಾಳಿ ತೊಗೊಳ್ತಿದ್ದಾರೆ ಅಂದರೆ ಕೂಡ ಬಿಕ್ಕಳಿಗೆ ಬರುತ್ತೆ ಅಂತ ಹೇಳಿದ್ನಲ್ಲ. ಸೊ ಅದನ್ನು ಚೆಕ್ ಮಾಡಿ ನೋಡಿ. ಹಾಲು ಕುಡಿದ್ಮೇಲೆ ಅಥವಾ ಊಟ ಮಾಡಿದ್ಮೇಲೆ ಹೆವಿ ಆ್ಯಕ್ಟಿವಿಟೀಸ್ ಶಿಶುಗಳು ಮಾಡದೇ ಇರೋವಾಗ ನೋಡ್ಕೊಳ್ಳಿ. ನೀವೇ ಆಗಲಿ ತೈತಯ್ಯ ಮಾಡಪ್ಪ ಅನ್ನೋದಾಗಲಿ, ಇಲ್ಲ ಒಂದು ಸ್ವಲ್ಪ ದೊಡ್ಡ ಮಕ್ಕಳು ಕುಣಿದಾಡೋದು, ಜಾಸ್ತಿ ಓಡೋಗೋದು ಓಡ್ಬರೋದು ಅಂತ ಹೆವಿ ಆ್ಯಕ್ಟಿವಿಟೀಸ್ ಮಾಡದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಮತ್ತು ಹಾಲು ಕುಡ್ದಿಲ್ಲ ತಿಂದು ಒಂದು ಅರ್ಧ ಗಂಟೆ ಅಪ್ರೈಟ್ ಪೊಸಿಷನ್ನಲ್ಲೇ ಇರಲಿ ಮಗು, ತಕ್ಷಣ ಮಲಗಿಸ್ಬೇಡಿ. ಅಟ್ಲೀಸ್ಟ್ ಒಂದು 20-30 ಮಿನಿಟ್ಸ್ ಆ ಥರ ಅಪ್ರೈಟ್ ಪೊಸಿಷನ್ನಲ್ಲಿ, ಅಂದರೆ ನೇರವಾಗಿ ಮಗುನ ಕೂರಿಸ್ಕೊಂಡಿರಿ. ಇದರಿಂದ ಸ್ವಲ್ಪ ಮಗುಗೆ ಬಿಕ್ಕಳಿಕೆ ಇದೆಲ್ಲ ಫಾಲೋ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ರೆಗ್ಯುಲರಾಗಿ ತುಂಬ ಬರ್ತಿದೆ ಮಗುಗೆ ಅಂದರೆ. ಯಾವ ಸಮಯದಲ್ಲಿ ನಾವು ಡಾಕ್ಟ್ರ್ ಹತ್ರ ಮಗುನ ಕರ್ಕೊಂಡು ಹೋಗಬೇಕು, ಈ ಬಿಕ್ಕಳಿಕೆಯಿಂದ ಆಗೋ ಪ್ರಾಬ್ಲಮ್ಸ್ ಏನಾದರೂ ಹೆಚ್ಚಿಗೆ ಇದೆಯಾ ಅಂತ ಕೇಳಿದ್ರೆ, ಈಗ ನಿಮ್ಮ ಮಗುಗೆ ತುಂಬ ಕಂಟಿನ್ಯೂಸ್ ಆಗಿ ಬರ್ತಿದೆ, ಒಂದೇ ಟೈಮಲ್ಲಿ, ಸ್ಪೆಷಲಿ ಹಾಲು ಕುಡಿದಿಷ್ಟೊತ್ತಿಗೆ ಬಂದ್ಬಿಡುತ್ತೆ ಯಾವಾಗಲೂ, ಅಥವಾ ಈ ಪೊಸಿಷನಲ್ಲಿ ಇದ್ದಾಗಲೇ ಯಾವಾಗಲೂ ಬಿಕ್ಕಳಿಕೆ ಬರುತ್ತೆ, ಮಲಗಿದಾಗ ಅಥವಾ ಕೂತಿದ್ದಾಗ, ಆ ಥರದ್ದು ಏನಾದರೂ ಇದ್ದರೆ ಮಾನಿಟರ್ ಮಾಡಿ. ನೀವು ಅಬ್ಸರ್ವ್ ಮಾಡಿದ್ರೆ ಹೌದು ರೆಗ್ಯುಲರಾಗಿ ಈ ಟೈಮಲ್ಲಿ ಬರುತ್ತೆ, ಇಲ್ಲ ಈ ಪೊಸಿಷನಲ್ಲಿ ಮಗು ಇದ್ದಾಗ ಬರುತ್ತೆ ಅಂದರೆ ನೋಟ್ ಡೌನ್ ಮಾಡಿಕೊಂಡು ಡಾಕ್ಟ್ರ್ ಹತ್ರ ಒಮ್ಮೆ ಭೇಟಿ ಮಾಡಿ ಮಾತಾಡಿ. ಮತ್ತು ಈ ಬಿಕ್ಕಳಿಕೆ ಕೆಲವೊಂದು ಮಕ್ಕಳಲ್ಲಿ ಗ್ಯಾಸ್ಟ್ರೋಇಸೋಫೇಗಲ್ ರಿಫ್ಲೆಕ್ಸ್ ಅಥವಾ ಸಿಂಪಲ್ ವರ್ಡ್ಸಲ್ಲಿ ಆ್ಯಸಿಡ್ ರಿಫ್ಲೆಕ್ಸ್ ಅಂತಾರೆ, ಅವ್ರ ಡೈಜೆಸ್ಟಿವ್ ಸಿಸ್ಟಮ್ ಇನ್ನೂ ನೀಟಾಗಿ ಡೆವಲಪ್ ಆಗಿಲ್ಲದೆ ಇರೋದ್ರಿಂದ ಈ ರಿಫ್ಲೆಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಬಿಕ್ಕಳಿಕೆ ಜೊತೆಗೆ ಒಟ್ಟಿಗೆ ವಾಮಿಟ್ ಮಾಡಿಬಿಡ್ತಾರೆ ಮಕ್ಕಳು ಅಂತ, ತಿಂದಿದ್ದು ಕುಡ್ದಿದ್ದನ್ನ ಅಂತಂದರೆ ಅವಾಗ ಕೂಡ ತುಂಬಾ ಅಬ್ಸರ್ವ್ ಮಾಡಿದಾಗ 1-2-3 ಸರಿ ಈ ಥರ ಆಗ್ತದೆ. ಬಿಕ್ಕಳಿಕೆ ಬಂದಾಗ ವಾಮಿಟ್ ಮಾಡ್ತಾರೆ ಮಕ್ಕಳು ಅಂದರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ. ಓಕೆ, ಈಗ ಏನನ್ನು ಮಾಡಬಾರ್ದು, ನೀವು ಹಳೆ ಕಟ್ಟುಕತೆಗಳು ಏನಾದರೂ ಇದ್ದರೆ ಅದನ್ನು ನೀವು ಫಾಲೋ ಮಾಡ್ತಿದ್ರೆ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಸ್ಪೆಷಲಿ ಒಬ್ಬೊಬ್ರು ಹೇಳ್ತಾರೆ ಮಗು ನಾಲ್ಗೆ ಹಿಡೀರಿ, ಕಿವಿ ಹಿಂಡಿ, ಹೆದರಿಸ್ಬಿಡಿ ಮಗುನ, ಅಥವಾ ಗ್ರೈಪ್ ವಾಟರ್ ಅಂತೂ ಖಂಡಿತ ಕೊಡೋಕ್ಕೆ ಹೋಗಬೇಡಿ, ಅದರಿಂದ ಏನು ಬೆನಿಫಿಟ್ ಇಲ್ಲ, ಮಗು ಮಲಗುತ್ತೆ ಅಷ್ಟೇ. ಮತ್ತು ಮೂಗು ಹಿಡಿಯೋದ್ರಿಂದ ಕೂಡ ಸಡನ್ನಾಗಿ ಬಿಕ್ಕಳಿಕೆ ಬರೋದು, ಮಗು ಶಾಕ್ ಆಗಿ ನಿಲ್ಲುತ್ತೆ ಅಂದರೆ ಪ್ಲೀಸ್ ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ, ನೀವು ಮಗುಗೆ ಇನ್ನೂ ತೊಂದರೆ ಕೊಡ್ತಿದ್ದೀರಾ ಅಷ್ಟೇ.
ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಬಿಕ್ಳಿಕೆ ನಮ್ಮ ತಾಯಿ ಹೊಟ್ಟೆಲಿ ಇದ್ದಾಗಿಂದ ನಮಗೆ ಬರ್ತಿದೆ, ದೊಡ್ಡವರಾದ್ಮೇಲೂ ನಮಗೆ ಬರ್ತಾ ಇರುತ್ತೆ. ಸ್ಪೆಷಲಿ ಚಿಕ್ಕ ಮಗು ಇದ್ದಾಗ ಸ್ವಲ್ಪ ಟೆನ್ಷನ್ ಆಗೋದು ಸಹಜ. ಬಟ್ ಕೆಮ್ಮು ಮತ್ತು ಸೀನನ್ನು ಹೇಗೆ ನಾವು ತಡೆಯೋದಕ್ಕಾಗೋದಿಲ್ವ, ಹಾಗೆ ಬಿಕ್ಳಿಕೆ ಕೂಡ ತಡೆಯೋಕ್ಕಾಗೋದಿಲ್ಲ. ಮತ್ತು ಬೆಳೀತಾ ಬೆಳೀತಾ ಈ ಬಿಕ್ಳಿಕೆ ಕೂಡ ಕಮ್ಮಿ ಆಗುತ್ತೆ ಮಕ್ಕಳಲ್ಲಿ. ನೀವೇ ಗಮನಿಸಿ ನೋಡ್ಬೋದು, ಹುಟ್ಟಿದ ಮಕ್ಕಳಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಅವರ ಡೈಜೆಸ್ಟಿವ್ ಸಿಸ್ಟಮ್ ಬೆಳೆದ ಹಾಗೆ ಇದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಮಗುಗೆ ಬಿಕ್ಳಿಕೆ ಬಂದಾಗ ಹಾಲು ಕುಡಿಸ್ಬೋದಾ, ತಿನ್ನಿಸ್ಬೋದಾ ಅಂದರೆ ಎಸ್, ನೋ ಪ್ರಾಬ್ಲಮ್. ಆದಷ್ಟು ಗಟ್ಟಿ ಪದಾರ್ಥ ಕೊಡೋಕ್ಕೆ ಹೋಗಬೇಡಿ. ಹಾಲು ಕುಡಿಸೋದು, ನೀರು ಕೊಡೋದು ತೊಂದರೆ ಇಲ್ಲ. ಮತ್ತು ಈ ವಿಡಿಯೋ, ಈ ಡೀಟೇಲ್ಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಇದೇ ಥರ ಭಾಳ ಟಾಪಿಕ್ಸ್ ನೀವು ಸಜೆಸ್ಟ್ ಮಾಡಿರೋ ಅಂಥದ್ದನ್ನು ಒಂದೊಂದಾಗಿ ಪಿಕ್ ಮಾಡಿ ಮಾಡ್ತಿದ್ದೀನಿ. ಮತ್ತು ನಾನು ಈ ಬೇಬಿ ರಿಲೇಟೆಡ್ ವಿಡಿಯೋಸ್ ಮಧ್ಯದಲ್ಲಿ ಒಮ್ಮೊಮ್ಮೆ ರೆಸಿಪಿ ವಿಡಿಯೋಸ್ ಶೇರ್ ಮಾಡ್ತೀನಿ, ವ್ಲಾಗ್ಸ್ ಅಥವಾ ಇನ್ನೇನಾದರೂ ಟಾಪಿಕ್ ಡಿಸ್ಕಷನ್ ಇರುತ್ತೆ. ನಾನು ಇಲ್ಲಿ ಏನಾದರೂ ಟಾಪಿಕ್ ಮೆನ್ಷನ್ ಮಾಡ್ತಿದ್ದೀನಿ ಅಂತಂದರೆ ಅದು ಇಮಿಡಿಯೇಟಾಗಿ ಬರೋದಿಲ್ಲ, ಬಟ್ ನೆಕ್ಸ್ಟ್ ಬೇಬಿ ರಿಲೇಟೆಡ್ ಟಾಪಿಕ್ ಅದಾಗಿರುತ್ತೆ. ಸೊ ನೆಕ್ಸ್ಟ್ ನಾವು ಮಾತಾಡ್ತಿರೋದು ಮಕ್ಕಳಿಗೆ ಪೌಡರ್ ಯೂಸ್ ಮಾಡಬಹುದಾ, ಮಾಡಬಾರ್ದಾ ಅನ್ನೋದ್ರ ಬಗ್ಗೆ. ಸೊ ನಮ್ಮ ನೆಕ್ಸ್ಟ್ ವಿಡಿಯೋ ರಿಲೇಟೆಡ್ ಟು ಬೇಬಿ ಕೇರ್ ನೋಡೋದನ್ನು ಮರಿಬೇಡಿ. ಇನ್ ಕೇಸ್ ಇದು ನಿಮ್ಮ ಫಸ್ಟ್ ವಿಡಿಯೋ ನಮ್ಮ ಚಾನಲ್ನಲ್ಲಿ ಅಂದರೆ ವೆಲ್ಕಮ್ ಟು ಅರ್ಬನ್ ಕನ್ನಡತಿ ಆ್ಯಂಡ್ ಪ್ಲೀಸ್ ಕನ್ಸಿಡರ್ ಸಬ್ಸ್ಕ್ರೈಬಿಂಗ್. ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಮತ್ತು ಬೆಲ್ ಐಕನ್ ಎರಡೂ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋಸ್ ಅಪ್ಡೇಟ್ ನಿಮಗೆ ಸಿಗ್ತಾ ಇರುತ್ತೆ. ಮತ್ತೆ ಸಿಗುವ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.